ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಈ ದಿನ ಜನ್ಮದತ್ತವಾಗಿ ಕಂಡುಬರುವ ಅಂಗವಿಕಲತೆ ಇದರ ಮುಂದುವರಿದ ಭಾಗವಾಗಿ ಕಂಜೆನೈಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಾಯಿಲೆ ಬಗ್ಗೆ ತಿಳಿದುಕೊಳ್ಳೋಣ. ಡಯಾಫ್ರಾಮ್ ಅಂದರೆ ಕನ್ನಡದಲ್ಲಿ ಒಪ್ಪೆ ಅಂತ ಹೇಳ್ತೀವಿ. ಏನಪ್ಪ ಅಂದರೆ ಇದು ನಮ್ಮ ಎದೆಗೂಡನ್ನು ಹೊಟ್ಟೆ ಭಾಗದಿಂದ ಸಪ್ರೇಟ್ ಮಾಡ್ತಕ್ಕಂಥ ಒಂದು ಪದರ ಇದು. ಇದ್ರ ಮೇನ್ ಫಂಕ್ಷನ್ನು ಇದು ಎದೆಗೂಡನ್ನು ಮತ್ತು ಹೊಟ್ಟೆ ಸಪ್ರೇಟ್ ಮಾಡೋದಲ್ಲದೇ ಉಸಿರಾಟಕ್ಕೆ ಇದು ಬೇಕೇ ಬೇಕು. ಹುಟ್ಟಿದಾಗಿಂದ ಸಾಯವರೆಗೂ ಕೆಲಸ ಮಾಡ್ತಕ್ಕಂಥ ಇದು ಒಂದು ಸ್ನಾಯು. ಇದು ದಣಿ ಒರೆಯಾದ ಸ್ನಾಯು. ಯಾಕಂದರೆ ಒಂದು ನೀವು ಉಸಿರಾಡಲಿಲ್ಲ ಅಂದರೆ ಸತ್ತೋದಂಗೆ. ಸೊ ಅದಕ್ಕೆ ಇದು ಡಯಾಫ್ರಾಮ್ ಅಂತ ಹೇಳ್ತೀವಿ. ಇದಕ್ಕೆ ಡಯಾಫ್ರಾಮ್ ಕನ್ನಡದಲ್ಲಿ ಒಪ್ಪೆ ಅಂತ ಹೇಳ್ತೀವಿ. ಸೊ ಈಗ ಈ ಡಯಾಫ್ರಾಮನ್ನ ಒಂದು ಭಾಗ ಸರಿಗೆ ಬೆಳೆದೆ ಹೋದರೆ, ಅದರಲ್ಲಿ ರಂಧ್ರ ಇದ್ದರೆ ಏನಾಗುತ್ತೆ? ಅದೇ ಈ ಕಾಯಿಲೆ. ಕಂಜೆನಿಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾ ಅಂದರೆ ಏನಾಗುತ್ತೆ? ಮಗು ತಾಯಿಯ ಹೊಟ್ಟೆಯಲ್ಲಿ ಬೆಳೀತಾ ಇರುವಾಗ ಯಾವುದಾದ್ರೂ ಒಂದು ತೊಂದರೆಯಿಂದ ಈ ಒಂದು ಒಪ್ಪೆ ಅಥವಾ ಡಯಾಫ್ರಾಮಿನ ಒಂದು ಭಾಗದಲ್ಲಿ ಸರಿಗೆ ಬೆಳವಣಿಗೆ ಆಗದೆ ಹೋಗೋದು, ತೂತಾಗೋದು, ರಂಧ್ರ ಆಗೋದು, ಈ ಥರ ಆದಾಗ ಆಗ್ತಕ್ಕಂಥ ತೊಂದರೆಗೆ ನಾವು ಕಂಜೆನಿಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾ ಅಂತ ಹೇಳ್ತೀವಿ. ಆಮೇಲೆ ದೊಡ್ಡವರಾದ್ಮೇಲೆ ಇದು ಸಮಸ್ಯೆ. ಯಾವುದಾದ್ರ ಕೆಲವು ಆಕ್ಸಿಡೆಂಟ್ಗಳಾದಾಗ ಚುಚ್ಕೊಳ್ಳೋಕೆ ನೋಡಿ, ಆ ಥರ ಆದಾಗ ರಂಧ್ರ ಆಗಿಬಿಟ್ಟು ತೊಂದರೆ ಆಗ್ಬೋದು, ಡಯಾಫ್ರಾಮೆಟಿಕ್ ಹರ್ನಿಯಾ ಆಗ್ಬೋದು. ಬಟ್ ಅದು ರೇರ್, ವೆರಿ ವೆರಿ ರೇರ್. ಇನ್ನು ಇದು ಸರ್ವೇ ಸಾಮಾನ್ಯವಾಗಿ ಈ ಥರ ಏನಾದರೂ ಕಂಜೆನಿಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾ ಇತ್ತು ಅಂದರೆ ಅವರಿಗೆ ಹುಟ್ಟಿದಾಗಿಂದ ಬಂದಿರತಕ್ಕಂಥ ಕಾಯಿಲೆ ಇದು. ಇದು ಕಣ್ಣಿಗೆ ಹೊರಗಡೆಯಿಂದ ಕಾಣಲ್ಲ, ಯಾಕಂದರೆ ಡಯಾಫ್ರಾಮ್ ಒಳಗಡೆ ಇರೋದ್ರಿಂದ ಇದೆ. ಸೊ ಈ ಥರ ಮಗು ಹುಟ್ಟಿದ ತಕ್ಷಣ ಯಾವ ರೀತಿ ಕಂಡು ಬರುತ್ತೆ, ಏನೇನು ಸಮಸ್ಯೆಗಳು ಕಂಡು ಬರ್ತವೆ ಎಂಬುದ್ರ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ಈಗ ನಾವು ಮೊದಲು ನಮ್ಮ ದೇಹದ ಅಂಗರಚನೆ ಹೆಂಗಿದೆ ಅಂತ ನೋಡಬೇಕಾಗತ್ತೆ. ಅದನ್ನ ಅರ್ಥ ಮಾಡ್ಕೋಬೇಕಪ್ಪ ಏನು ತೊಂದರೆ ಆಗುತ್ತೆ ಅಂತ ನೋಡಬೇಕು. ಇದು ಮೇಲ್ಭಾಗದ್ದು ಎದೆಗೂಡಿದು ಎದೆಗೂಡು. ಈ ಎದೆಗೂಡದಲ್ಲಿ ಮೇನ್ ಅಂಗಗಳು ಯಾವ್ಯಾವಪ್ಪ ಅಂದರೆ ಶ್ವಾಸಕೋಶ, ಎಡಗಡೆಗೊಂದು ಬಲಗಡೆಗೊಂದು ಶ್ವಾಸಕೋಶ ಇದೆ, ಮಧ್ಯಭಾಗದಲ್ಲಿ ಹೃದಯ ಇದೆ. ಆಮೇಲೆ ಇಲ್ಲಿ ಒಂದು ಮೇಲಿಂದ ಒಂದು ಅನ್ನನಾಳ ಬರುತ್ತೆ, ಒಂದು ಉಸಿರಾಟದ ನಾಳ ಬರುತ್ತೆ, ಟ್ರಿಕಿಯ ಮತ್ತು ಈಸೋಫೆಗಸ್. ಸೊ ಈಗ ಈ ಎದೆಗೂಡನ್ನು ಈ ಶ್ವಾಸಕೋಶ ಹೃದಯ ಭಾಗವನ್ನು ಹೊಟ್ಟೆ ಭಾಗದಿಂದ ಬೇರ್ಪಡಿಸೋದು ಒಂದು ಏನಿದೆ ಇದು, ಇದು ಒಪ್ಪೆ ಅಥವಾ ಡಯಾಫ್ರಾಮ್ ಅಂತ ಹೇಳ್ತೀವಿ. ಇದು ಇದು ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಅಂದರೆ ನಮ್ಮ ಉಸಿರಾಟಕ್ಕೆ ನೆರವಾಗೋದು, ನಮ್ಮ ಹೊಟ್ಟೆ ಕೆಳಗೆ ಹೋಗೋದು, ಮೇಲೆ ಬರೋದು, ಆದಂಗೆ ಆಗೋದು ಈ ಸ್ನಾಯು ಹಿಗ್ಗೋದು ಕುಗ್ಗೋದ್ರಿಂದನೇ ಆಗುತ್ತೆ. ಆವಾಗ ನಮ್ಮ ಶ್ವಾಸಕೋಶಗಳು ಹಿಗ್ಗೋದು ಕುಗ್ಗೋದು ಮಾಡ್ತವೆ. ಸೊ ಉಸಿರದ ಒಳಗೆ ತಗೊಂಡಾಗ ಏನಾಗುತ್ತೆ, ಇದು ಡಯಾಫ್ರಾಮ್ ಕೆಳಗೆ ಬರುತ್ತೆ ಹೊಟ್ಟೆ ಕಡೆ, ಆವಾಗ ಹೊಟ್ಟು ಬುದಂಗೆ ಆಗುತ್ತೆ. ಸೊ ಆವಾಗ ಶ್ವಾಸಕೋಶಗಳು ಗಾಳಿ ತುಂಬ್ಕೊತವೆ, ದೊಡ್ಡದಾಗ್ತವೆ. ಆಮೇಲೆ ಉಸಿರು ಹೊಸ ಹೊರಗೆ ಬಿಟ್ಟಾಗ ಈ ಬಲೂನ್ ಥರ ಶ್ವಾಸಕೋಶಗಳು ಚಿಕ್ಕದಾಗ್ತವೆ, ಮತ್ತು ಇದು ಡಯಾಫ್ರಾಮು ವಾಪಸ್ ಮೇಲೆ ಹೋಗುತ್ತೆ, ಆವಾಗ ಹೊಟ್ಟೆ ಸಣ್ಣದು ಕಾಣುತ್ತೆ. ಸೊ ಇದು ನಿರಂತರವಾಗಿ ಕೆಲಸ ಮಾಡ್ತಾ ಇರುತ್ತೆ ಇದು ಒಪ್ಪೆ. ಸೊ ನಮ್ಮ ನಾರ್ಮಲ್ ಮನುಷ್ಯನಲ್ಲಿ ಮಗುವಿನಲ್ಲಿ ಏನಪ್ಪ ಈ ಎದೆ ಭಾಗದಿಂದ ಹೊಟ್ಟೆ ಭಾಗಕ್ಕೆ ಬರಬರ್ತಕ್ಕಂಥ ಒಂದೇ ಒಂದು ಅಂಗ ಅಂದರೆ ನಮ್ಮ ಅನ್ನನಾಳ, ಅನ್ನನಾಳ. ಸೊ ಅದು ಎದೆಗೂಡಲ್ಲೂ ಇರುತ್ತೆ ಮತ್ತು ಹೊಟ್ಟೆ ಭಾಗದಲ್ಲೂ ಇರುತ್ತೆ. ಅದರಲ್ಲಿ ಅನ್ನನಾಳ ಬರೋಕ್ಕೆ ಮಾತ್ರ ಒಂದು ಚಿಕ್ಕ ರಂಧ್ರ ಇರುತ್ತೆ. ಆದರೆ ಅದು ಯಾವ ಥರ ಇರುತ್ತೆ ಅಂದರೆ ಅನ್ನನಾಳ ಸುತ್ತಲೂ ಕ್ಲೀನಾಗಿ ಸೀಲಾಗಿರುತ್ತೆ ಇದು. ಯಾಕಂದರೆ ಸೀಲಾಗಿದೆ ಅಂದರೆ ಏನಾಗುತ್ತೆ ಅಂದರೆ ಹೊಟ್ಟೆ ಇದೆ ಯಾವುದೇ ಭಾಗ ಎದೆಗೂಡಿಗೆ ಹೋಗಬಾರ್ದು ಅನ್ನೋದೇ ಇದ್ರ ಉದ್ದೇಶ. ಸೊ ಅದು ಒಂದೇ ಒಂದು ಭಾಗ ಅನ್ನನಾಳ ಮಾತ್ರ, ಈ ಎದೆಗೂಡು ಮತ್ತು ಹೊಟ್ಟೆ ಎರಡರಲ್ಲಿ ಇರುತ್ತೆ. ನಮ್ಮ ಈ ಹೊಟ್ಟೆಯಲ್ಲಿ ಬಲಭಾಗದಲ್ಲಿ ಲಿವರ್ ಅಂತ ಇರುತ್ತೆ. ಇದು ದೊಡ್ಡವರಲ್ಲಿ ಸುಮಾರು 1.5 ರಿಂದ 2 ಕೆ ಜಿ ಇರುತ್ತೆ ಬಲಭಾಗದಲ್ಲಿ. ಅದು ಸ್ವಲ್ಪ ಈ ಡಯಾಫ್ರಾಮದ ಕೆಳಗೇ ಇರುತ್ತೆ. ಆಗಿರೋದ್ರಿಂದ ಈ ಒಂದು ಒಪೆ ಅಥವಾ ಡಯಾಫ್ರಾಮ್ ಏನಾಗುತ್ತೆ, ಬಲಗಡೆ ಸ್ವಲ್ಪ ಎತ್ತರದಲ್ಲಿರುತ್ತೆ, ಎಡಗಡೆದು ಜಠರ ಕರಳು ಎಲ್ಲ ಇರುತ್ತೆ, ಮತ್ತು ಸ್ಪ್ಲೀನ್ ಅಂತ ಇರುತ್ತೆ. ಸ್ಪ್ಲೀನ್ ಚಿಕ್ಕದು, ಜಠರ ಕರಳು ಎಲ್ಲ ಇರ್ತವೆ. ಆದ್ದರಿಂದ ಅವು ಒತ್ತಲ್ಲ ಅಷ್ಟು ಇದ್ರ ಮೇಲೆ ಡಯಾಫ್ರಾಮ್ ಮೇಲೆ, ಹಂಗಾಗಿ ಸ್ವಲ್ಪ ಕೆಳಗಿರುತ್ತೆ. ಸೊ ಒಂದೇ ಲೆವೆಲ್ಗಿರಲ್ಲ ಈ ಡಯಾಫ್ರಾಮು. ಬಲಗಡೆ ಭಾಗ ಸ್ವಲ್ಪ ಮೇಲಿರುತ್ತೆ, ಎಡಗಡೆ ಭಾಗ ಸ್ವಲ್ಪ ಕೆಳಗಿರುತ್ತೆ. ಎಕ್ಸ್ರೇ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಇದು ನಾರ್ಮಲ್ ಅದು. ಅಯ್ಯೋ ಎರಡು ಈಕ್ವಲ್ ಇಲ್ಲಲ್ಲಪ್ಪ, ಯಾಕೋ ಬಲಗಡೆ ಮೇಲೆ ಹೋಗ್ಬಿಟ್ಟಿದೆ, ಎಡಗಡೆದು ಕೆಳಗಿದೆ, ಯಾಕೋ ಅಂತ ಎದುರುಕೊಳ್ಳೋದು ಬೇಕಾಗಿಲ್ಲ. ಯಾಕಂದರೆ ಅದು ನಾರ್ಮಲ್ ಸಹಜವಾಗಿ ಆ ಥರ ಇರುತ್ತೆ. ಸೊ ಈ ಕಂಜೆನಿಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾದಲ್ಲಿ ಏನಾಗುತ್ತಪ್ಪ ಅಂದರೆ ಇಲ್ಲಿ ಏನಾಗುತ್ತೆ, ಈ ಒಂದು ಡಯಾಫ್ರಾಮ್ ಅಥವಾ ಒಪೆ ಇದು ಒಂದು ಅರ್ಧ ಭಾಗ ಬೆಳೆದಿರದಿರಬಹುದು, ಇಲ್ಲ ಪೂರ್ತಿ ಭಾಗನೇ ಬೆಳೆದಿರದೇ ಇರ್ಬೋದು. ಹಾಂ, ಸೊ ಅವಾಗ ಏನಾಗುತ್ತೆ ಸಮಸ್ಯೆ, ಈ ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಅಂಗಗಳು ಹೋಗ್ಬಿಟ್ಟು ಎದೆಗೂಡಲ್ಲಿ ಕೂತ್ಕೋತವೆ, ಆ ತೂತಲ್ಲಿ, ಆ ರಂಧ್ರದಲ್ಲಿ ಹೋಗ್ಬಿಟ್ಟು. ಸೊ ಇರಬಾರ್ದ ಜಾಗದಲ್ಲಿ ಅಂಗಾಂಗಗಳು ಹೋಗಿ ಕೂತ್ಕೋತವೆ. ಸೊ ಇಲ್ಲಿ ಇದು ಮಗು ಭ್ರೂಣಾವಸ್ಥೆಯಲ್ಲಿ ಬೆಳೆಯುವಾಗಲೇ ಡಿಫೆಕ್ಟ್ ದೊಡ್ಡದಿತ್ತಂದರೆ ಅವಾಗಲೇ ಹೋಗಿ ಕೂತ್ಬಿಡ್ತವೆ, ಹುಟ್ಟಿದ ಮೇಲೆ ಆಗಬೇಕಂತ ಏನಿಲ್ಲ. ಹಾಂ,
ಸೊ ಇಲ್ಲಿ ಜಠರ, ಲಿವರ್ ಮತ್ತೆ ಕರಳುಗಳು, ಸಣ್ಣ ಕರಳು ಅವೆಲ್ಲ ಹೊಟ್ಟೆಯಲ್ಲಿ ಇರತಕ್ಕಂಥದ್ದು ಹೋಗ್ಬಿಟ್ಟು ಅಲ್ಲಿ ಎದೆಗೂಡಲ್ಲಿ ಕೂತ್ರೆ ಇದು ಏನಾಗ್ಬಿಡುತ್ತೆ, ಆ ಎದೆಗೂಡಲ್ಲಿ ಇರ್ತಕ್ಕಂಥ ಹೃದಯ ಶ್ವಾಸಕೋಶಗಳು ಅವುಗಳ ಬೆಳವಣಿಗೆಗೆ ತೊಂದರೆ ಆಗುತ್ತೆ. ಸೊ ಯಾ ಕಡೆ ಇದು ಕಾಮನ್ ಆಗಿ ಈ ಕಾಯಿಲೆ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರ ಏನಪ್ಪ ಅಂದರೆ, ಇದು ತಂದೆ ತಾಯಿಂದ ಬರ್ತಕ್ಕಂಥದ್ದಲ್ಲ, ಇದು ಅಂದರೆ ತಂದೆ ತಾಯಿಂದ ಮಕ್ಕಳಿಗೆ ಹರಡಲ್ಲ. ಈ ಹಿಂದೆ ನಾನು ಅನುವಂಶೀಯ ಕಾಯಿಲೆಗಳು ಹೇಳಿದೆ, ಅಲ್ಲಿ ತಂದೆ ತಾಯಿ ಕಾಯಿಲೆ ಇರುತ್ತೆ, ಅದರಂತೆ ಮಕ್ಕಳಿಗೆ ಬರುತ್ತೆ. ಇದಂಗಲ್ಲ, ಇದು ತಂದೆ ತಾಯಿಗಳು ನಾರ್ಮಲ್ ಇರ್ತಾರೆ, ಇದ್ದಕ್ಕಿದ್ದಂಗೆ ಮಗು ಭ್ರೂಣಾವಸ್ಥೆಯಲ್ಲಿ ಕೆಲವು ತೊಂದರೆಗಳಾಗ್ಬಿಟ್ಟು ಬೆಳವಣಿಗೆ ಸರಿಯಾಗದೆ ಈ ಥರ ತೊಂದರೆ ಆಗ್ಬಿಟ್ಟು ಆಗ್ಬೋದು ಇದಕ್ಕೆ. ಸೊ ಇದು ಸಾಮಾನ್ಯವಾಗಿ ಹುಟ್ಟತಕ್ಕಂಥ ಒಂದು 2,000 ರಿಂದ 5,000 ಮಕ್ಕಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಅಂದರೆ ಪ್ರತಿ 2,000 ರಿಂದ 5,000 ಮಕ್ಕಳಲ್ಲಿ ಒಬ್ಬರಿಗೆ ಈ ಥರ ತೊಂದರೆ ಇರುತ್ತೆ. ಸೊ ಇದು ಹೆಣ್ಮಕ್ಕಳಲ್ಲಿ ಸ್ವಲ್ಪ ಜಾಸ್ತಿ, ಹೆಣ್ಣು ಮಗುವಿಗೆ ಜಾಸ್ತಿ. ಮತ್ತು ಈ ಡಿಫೆಕ್ಟು ಮೋಸ್ಟ್ ಆಫ್ ದಿ ಟೈಮು ಎಡಗಡೆಗೆ ಜಾಸ್ತಿ, ಎಡಗಡೆ ಭಾಗದಲ್ಲಿ. ಯಾಕೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಬೇರೆ ಬೇರೆ ಕಡೆನೇ ಆಗುತ್ತೆ, ಮುಂಭಾಗದಲ್ಲಿ ಆಗ್ಬೋದು, ಎಡಗಡೆಗಾಗ್ಬೋದು, ಬಲಗಡೆಗಾಗ್ಬೋದು. ಸೊ ಬೇರೆ ಬೇರೆ ಕಡೆ ಇದ್ದಂಗೆಲ್ಲ ಬೇರೆ ಬೇರೆ ಹೆಸರುಗಳಿದ್ದಾವೆ. ಬಟ್ ಮೋಸ್ಟ್ ಕಾಮನ್ ಆಗೋದು ಡಯಾಫ್ರಾಮೆಟಿಕ್ ಹರ್ನಿಯಾ, ಬೊಕ್ ಡೆಲಕ್ ಹರ್ನಿಯಾ ಅಂತ ಹೇಳ್ತೀವಿ. ಅಂದರೆ ಅದನ್ನು ಫಸ್ಟ್ ಕಂಡಿಡಿದ ವೈದ್ಯ ಅದಕ್ಕೆ ಅವನ ಹೆಸರಿಟ್ಟಿದ್ದಾರೆ. ಸೊ ಅಲ್ಲಿ ಏನಾಗುತ್ತೆ, ಎಡಗಡೆ ಭಾಗದಲ್ಲಿ ಈ ರಂಧ್ರ ಅಥವಾ ಈ ಡಯಾಫ್ರಾಮು ಚೆನ್ನಾಗಿ ಬೆಳೆಯಲ್ಲ, ಹಂಗಾಗ್ಬಿಟ್ಟು ಹೊಟ್ಟೆ, ಜಠರ, ಕರಳು, ಲಿವರ್ ಎಲ್ಲ ಹೋಗಿ ಇಲ್ಲಿ ಕೂತ್ಕೊತವೆ. ಎದೆಗೂಡಲ್ಲಿ ಜಾಸ್ತಿ ಕುಂತಂಗೆಲ್ಲ ಆ ಭಾಗದ ಶ್ವಾಸಕೋಶ ಬೆಳೆಯಲ್ಲ. ಸೊ ಎಡಭಾಗದಲ್ಲಿದ್ದರೆ ಎಡಭಾಗದ ಶ್ವಾಸಕೋಶ ಬೆಳೆಯಲ್ಲ. ಆಮೇಲೆ ಎಡಭಾಗದಲ್ಲಿ ನಮ್ಮ ಹೃದಯ ಇದೆ, ಅದಕ್ಕೆ ಜಾಗ ಸರಿಗಿರಲ್ಲ, ಅದನ್ನು ಬೆಳವಣಿಗೆಯಲ್ಲಿ ತೊಂದರೆ ಆಗ್ಬೋದು. ಸೊ ಇಲ್ಲಿ ಇವೆಲ್ಲ ಕುತ್ಕೊಂಡಿರೋದ್ರಿಂದ ಇವನ್ನೆಲ್ಲ ಈ ಕಡೆ ದಬ್ಬದಂಗೆ ಆಗಿಬಿಟ್ಟಿರುತ್ತೆ, ಬಲಭಾಗಕ್ಕೆ ದಬ್ಕೊಂಡಂಗೆ ಆಗಿಬಿಟ್ಟಿರುತ್ತೆ, ಮತ್ತು ಬಲಭಾಗದ ಶ್ವಾಸಕೋಶನೂ ಹೊತ್ಕೊಂಡು ಹೋಗುತ್ತೆ. ಇಷ್ಟೆಲ್ಲ ತೊಂದರೆಗಳಾಗ್ತವೆ. ಆಮೇಲೆ ಹುಟ್ಟಿದ ತಕ್ಷಣ ಈ ಮಗು ಏನಾಗುತ್ತೆ ಅನ್ನೋದಕ್ಕೆ ಬರೋಲ್ಲ. ನೀವು ಹೊಟ್ಟೆ ಒಳಗೆ ಉಸಿರಾಡಲ್ಲ, ನಿಮಗೆ ಗೊತ್ತಿದೆ. ಬಟ್ ಹುಟ್ಟಿದ ತಕ್ಷಣ ಈ ಮಗು ಉಸಿರಾಡಬೇಕು. ಉಸಿರಾಡೋಕ್ಕೆ ಸಮಸ್ಯೆ, ಹುಟ್ಟಿದ ತಕ್ಷಣವೇ ಮಗು ಉಸಿರಾಡೋಕ್ಕೆ ಸಮಸ್ಯೆ ಕಾಣಿಸ್ಕೊಳುತ್ತೆ. ಯಾಕಂದರೆ ಇವೆಲ್ಲ ಹೊಟ್ಟೆಯಲ್ಲಿರೋವೆಲ್ಲ ಅಲ್ಲೋ ಕೂತಿರೋದ್ರಿಂದ ಆ ಕಡೆ ಶ್ವಾಸಕೋಶ ಚೆನ್ನಾಗಿ ಬೆಳೆದಿರಲ್ಲ ಒಂದು, ಮತ್ತು ಬೆಳೆದಿದ್ರೂ ಅದು ಹಿಗ್ಗಕ್ಕೆ ಜಾಗ ಇಲ್ಲದಂಗೆ ಆಗ್ಬಿಡುತ್ತೆ. ಉಸಿರು ತಗೊಂಡಾಗ ಅದು ಹಿಗ್ಬೇಕಲ್ಲ, ಹಿಗ್ಗಕ್ಕೆ ಜಾಗ ಇಲ್ಲದಂಗೆ ಆಗ್ಬಿಡುತ್ತೆ. ಹಂಗಾಗಿ ಅದು ಕೊಲ್ಯಾಪ್ಸ್ ಆಗ್ಬಿಡುತ್ತೆ. ಕೊಲ್ಯಾಪ್ಸ್ ನೋಡಿ, ಇಲ್ಲಿ ನಾರ್ಮಲ್ ಎಷ್ಟು ದೊಡ್ಡದಿರತಕ್ಕಂಥ ಬಲೂನು ಅಂದರೆ ಶ್ವಾಸಕೋಶ ಈ ಕಡೆ ಎಡಗಡೆ ಅದು, ಅಲ್ಲಿ ಹೋಗಿ ಕೂತ್ಕೊಂಡಾಗ ಅದು ಹಿಗ್ಗಲ್ಲ, ಮತ್ತು ಅಷ್ಟೇ ಹೇಳ್ದು. ಹಂಗಾಗ್ಬಿಟ್ಟು ಮಗುಗೆ ತೀವ್ರ ಥರದ ಉಸಿರಾಟದ ಸಮಸ್ಯೆ, ಈ ನಿಮೋನಿಯಾ ಇರತಕ್ಕಂಥ ಮಗು ಮಾಡುತ್ತಲ್ಲ ಹಂಗೆ, ಮಗು ಹುಟ್ಟಿದ ತಕ್ಷಣವೇ ಉಸಿರಾಟದ ಸಮಸ್ಯೆ ಕಾಣಿಸ್ಕೊಳುತ್ತೆ. ಇದಕ್ಕೆ ಪಕ್ಕೆ ಅಳತಾ ಕಾಣುತ್ತೆ, ಮಗು ಹೂವು ಅಂತ ಕೊರಗಕ್ಕೆ ಶುರು ಮಾಡುತ್ತೆ, ನೀಲಿ ಬಣ್ಣ ಆಗುತ್ತೆ, ಮತ್ತು ಎದೆ ಭಾಗ ಜಾಸ್ತಿ ಉಬ್ಬದಂಗಿರುತ್ತೆ, ಹೊಟ್ಟೆ ಒಳಕ್ಕೆ ಹೋದಂಗಿರುತ್ತೆ. ಯಾಕಂದ್ರೆ ಹೊಟ್ಟೆಯಲ್ಲಿರ್ತಕ್ಕಂಥ ಕರಳು, ಹೊಟ್ಟೆಯಲ್ಲಿರ್ತಕ್ಕಂಥ ಲಿವರು, ಈ ಮತ್ತು ಎಲ್ಲ ಹೊಟ್ಟೆ ಜಠರ ಎಲ್ಲ ಇಲ್ಲಿ ಕೂತಿರೋದ್ರಿಂದ ಎದೆ ಊದ್ಕೊಂಡಂಗೆ ಕಾಣುತ್ತೆ, ಹೊಟ್ಟೆ ಸಣ್ಣದು ಕಾಣುತ್ತೆ. ಯೂಶ್ವಲಿ ಚಿಕ್ಕ ಮಕ್ಕಳಲ್ಲಿ 5 ವರ್ಷದವರೆಗೂ ಹೊಟ್ಟೆ ಡುಮ್ಮು ಕಾಣುತ್ತೆ, ಎದೆ ಭಾಗ ಚಿಕ್ಕದು ಕಾಣುತ್ತೆ. ಆದರೆ ಇಲ್ಲಿ ಏನಾಗುತ್ತೆ, ಉಲ್ಟ ಎದೆ ಭಾಗನೇ ಜಾಸ್ತಿ ಕಾಣುತ್ತೆ, ಹೊಟ್ಟೆ ಭಾಗ ಸಣ್ಣದು ಕಾಣುತ್ತೆ. ಆಮೇಲೆ ನೀವು ಈ ಸ್ಟೆಥೋಸ್ಕೋಪ್ ಬಿಟ್ಟು ಕೇಳಿದಾಗ ಉಸಿರಾಟದ ಇಲ್ಲಿ ಉಸಿರಾಟದ ಸೌಂಡ್ ಕೇಳಬೇಕು, ಉಸಿರಾಟದ ಸೌಂಡ್ ಕೇಳಬೇಕು. ಉಸಿರಾಟದ ಸೌಂಡ್ ಬದಲಿ ಈ ಕರಳಲ್ಲಿ ಶಬ್ದ ಬರುತ್ತೆ, ಒಂಥರ ಗುಳು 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 ಅಂತ. ನಮಗೆ ಹೊಟ್ಟೆ ಬೇದಿಗೆ ಇದೆ ಅಂತ ನಮಗೆ ಕೇಳುತ್ತೆ ನೋಡ್ರಿ, ಒಂದ್ಸರಿ ಶಬ್ದ ಹೆಂಗೆ ಮಾಡುತ್ತೆ ಹೊಟ್ಟೆ ಅಂತ, ಡುಗು ಡುಗು ಅನ್ನೋದು, ಗುಳು ಗುಳು ಅನ್ನೋದು. ಸೊ ಆ ಥರ ಶಬ್ದಗಳು ಇಲ್ಲಿ ಎದೆಗೂಡಲ್ಲಿ ಕೇಳ್ಕೊಂಡ ಕೇಳಕ್ಕೆ ಶುರು ಮಾಡ್ತವೆ. ಆ ಥರ ಕೇಳಿದ್ರೆ ಮುಂಡೆ ಹುಟ್ಟಿದ ತಕ್ಷಣವೇ ಮಗು ಉಸಿರಾಟದ ಸಮಸ್ಯೆ, ಎದೆಗೂಡು ಊದ್ಕೊಂಡಂಗೆ ಕಾಣೋದು, ಹೊಟ್ಟೆ ಒಳಗೆ ಹೋದಂಗೆ ಆಗಿರೋದು, ಮತ್ತು ಮಗು ನರಳೋದು, ಮತ್ತು ಇಲ್ಲಿ ಉಸಿರಾಟದ ಶಬ್ದ ಕೇಳೋ ಬದಲಿ ಹೊಟ್ಟೆಯಲ್ಲಿ ಶಬ್ದ ಕೇಳ್ದಂಗೆ ಕೇಳ್ತಾ ಇದೆ ಅಂದರೆ ಅದು ಈ ಮಗುಗೆ ಕಂಜೆನಿಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾ ಇರ್ಬೋದು ಅಂತ ಅದು ತೋರಿಸುತ್ತೆ. ಸೊ ಇದು ಈ ಸಹಜವಾಗಿ ಯಾರಿ ಮಕ್ಕಳಲ್ಲಿ ಬರುತ್ತೆ ಅಂತ ಮೊದಲೇ ಹೇಳೋಕ್ಕಾಗಲ್ಲ. ಆದರೆ ಇದನ್ನ ಹೆಂಗಪ್ಪ ಕಂಡುಹಿಡಿಯೋದು, ಸ್ಕ್ಯಾನ್ ಮಾಡಿದಾಗ ಸ್ಕ್ಯಾನಲ್ಲಿ ಕೆಲವು ಸರಿ ಭಾಳ ದೊಡ್ಡ ಡಿಫೆಕ್ಟ್ ಇತ್ತಂದರೆ ಗೊತ್ತಾಗುತ್ತೆ. ಹೊಟ್ಟೆ ಗಿಟ್ಟೆ ಎಲ್ಲ ಅಲ್ಲಿ ಹೋಗಿ ಕೂತಿರೋದು, ಜಠರದ ಭಾಗ ಎಲ್ಲ ಅಲ್ಲಿ ಕಾಣಿಸುತ್ತೆ, ಶ್ವಾಸಕೋಶ ಚೆನ್ನಾಗಿ ಬೆಳೆದಿರಲ್ಲ, ತುಂಬ ದೊಡ್ಡದಿತ್ತು, ಮಗು ಬದುಕುಳಿಯೋದು ಕಷ್ಟ ಅಂದರೆ ಆ ಥರದ ಮಗುನ ಇದನ್ನ ಮಾಡ್ಬೋದು, ಡಾಕ್ಟ್ರುಗಳ ಅನುಮತಿ ಪಡೆದು ಅಬಾರ್ಷನ್ ಮಾಡಿಸ್ಕೋಬೋದು. ಡಾಕ್ಟ್ರೇ ಹೇಳ್ತಾರೆ ಇದು ಬದುಕತ್ತಾ ಇಲ್ಲ, ಅಷ್ಟು ದೊಡ್ಡದಿದೆಯೋ, ಏನಾಗಿದೆ, ಶ್ವಾಸಕೋಶ ಮಾಡಿ. ಈ ಥರ ಮುಂಚೆನೇ ಹೇಳಿದ್ದೆ ನಾನು, ಹುಟ್ಟಿದಾಗ ಈ ಅಂಗಗಳು ತೊಂದರೆ ಆಗಿ ಕೆಲವು ಸರಿಗೆ ಬೆಳೆದಿಲ್ಲ, ಈಗ ಅನ್ನ ನಾಳೆ ಬೆಳೆದೇ ಇರೋ ಮಗು ಅಂತ ಒಂದು ಮಾಡಿದ್ದೀನಿ ವಿಡಿಯೋ. ಆ ಥರ ನಾನಾ ಅಂಗಗಳು ಬೆಳೆದೇ ಇರೋ ವಿಡಿಯೋಗಳನ್ನೆಲ್ಲ ಮಾಡಿದ್ದೀನಿ ಅಂದರೆ ಡೀಟೇಲ್ಸ್ ತಿಳ್ಕೊಳ್ಳಿ. ಆ ಥರ ಏನಾರ ಒಂದು ಅಂಗ ಸರಿಗೆ ಬೆಳೆದಿಲ್ಲ ಅಂದರೆ ಬೇರೆ ಅಂಗಗಳು ಸರಿಯಾಗಿ ಬೆಳೆದೇ ಇರೋ ಚಾನ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಇದರಲ್ಲಿ ಈ ಹೊಟ್ಟೆ ಚೆನ್ನಾಗಿ ಬೆಳೆದಿರಲ್ಲ, ಅದ್ರ ಜೊತೆ ಶ್ವಾಸಕೋಶ ಚೆನ್ನಾಗಿ ಬೆಳೆಯಲ್ಲ, ಹಾರ್ಟ್ ಚೆನ್ನಾಗಿ ಬೆಳೆದೇ ಇರ್ಬೋದು, ಆಮೇಲೆ ಅದ್ರ ಜೊತೆ ಈ ಮೆದುಳನ್ನು ಸರಿಗೆ ಬೆಳೆದೇ ಇರ್ಬೋದು. ಯಾಕೆ ಅದಕ್ಕೇನು ಸಂಬಂಧ, ಮೆದುಳು ಇಲ್ಲಿದೆ, ಈ ಹೃದಯ ಶ್ವಾಸಕೋಶ ಅಂತ ಹತ್ರ ಇದೆ,
ಗೊತ್ತಾಯ್ತು ಬಿಡಿ, ಆದ್ರೆ ಮೆದುಳನ್ನು ಯಾಕೆ ಸರಿಯಾಗಿ ಬೆಳೆದಿಲ್ಲ ಅಂತ ಕೇಳ್ಬೋದು. ಅದು ಯಾಕೆ ಅಂತ ಗೊತ್ತಿಲ್ಲ, ಆದರೆ ಈ ಥರದ ಮಕ್ಕಳಲ್ಲಿ ಕೆಲವರಿಗೆ ಮೆದುಳನ್ನು ಸರಿಗೆ ಬೆಳೆದಿರಲ್ಲ. ಆಮೇಲೆ ಕೆಲವು ಕ್ರೋಮೋಸೋಮಲ್ ಅನಾಮಲಿಸ್ ಅಂತ ಹೇಳಿದೆ, ಡೌನ್ ಸಿಂಡ್ರೋಮು ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ರಿ. ಕ್ರೋಮೋಸೋಮಲ್ ಅನಾಮಲಿಸ್ ಅಂತ ಏನಂತ, ಡ್ರೌನ್ಸು, ಎಡ್ವರ್ಡು, ಪಟಾವು ಅಂತಂದು ಕ್ರೋಮೋಸೋಮಲ್ ಅನಾಮಲಿ ಇದ್ದಾವೆ, ಆ ಥರದ ಮಕ್ಕಳಲ್ಲಿನೂ ಇದು ಜಾಸ್ತಿಯಾಗಿ ಕಂಡು ಬರ್ತದೆ. ಸೊ ಇದನ್ನು ಗರ್ಭಾವಸ್ಥೆಯಲ್ಲೇ ಚೆನ್ನಾಗಿ ದೊಡ್ಡದಿತ್ತಪ್ಪ ಅಂದರೆ ಕಂಡುಹಿಡಿಬೋದು, ಆದರೆ ಚಿಕ್ಕ ಚಿಕ್ಕ ಹೋಲಿತ್ತು, ಭಾಳ ಸಣ್ಣದಿತ್ತು ಅಂದರೆ ಕಂಡುಹಿಡಿಯೋದು ಕೆಲವು ಸಾರಿ ಕಷ್ಟ ಆಗ್ಬೋದು. ಹುಟ್ಟಿದ ತಕ್ಷಣ ಈ ಮಗು ಏನಾಗುತ್ತೆ ಅಂತ ಹೇಳಿದೆ, ಯಾಕಂದ್ರೆ ಹೊಟ್ಟೆ ಒಳಗೆ ಉಸಿರಾಡದೇ ಇರೋದ್ರಿಂದ ಅಷ್ಟು ಸಮಸ್ಯೆ ಕಾಣಲ್ಲ, ಬಟ್ ಹುಟ್ಟಿದ ತಕ್ಷಣವೇ ಇದಕ್ಕೆ ಉಸಿರಾಟದ ಸಮಸ್ಯೆ ಕಾಣುತ್ತೆ. ನಾವು ಕನ್ಫ್ಯೂಸ್ ಆಗಿಬಿಡ್ತೀವಿ, ಇದೇನು ನಿಮೋನಿಯಾನೋ ಏನು, ಯಾಕೆ ತೊಂದರೆ ಆಗಿದೆ ಮಗುಗೆ ಅಂತ. ಸೊ ಈ ಮಗು ಉಸಿರಾಟಕ್ಕೆ ಸಮಸ್ಯೆ ಪಡ್ತಾ ಇದ್ದರೆ ಈ ಮಗುಗೆ ನಾವು ಕೆಲವು ಸರಿ ಉಸಿರಾಡದೆ ಹೋದರೆ ಬ್ಯಾಗ್ ಹ್ಯಾಂಡ್ ಮಾಸ್ಕ್ ಅಂತ ಮಾಡ್ತೀವಿ. ಈ ಕಂಡೀಷನಲ್ಲಿ ಬ್ಯಾಗ್ ಮಾಸ್ಕ್ ಹಾಕಕ್ಕೆ ಹೋಗಬಾರ್ದು, ಯಾಕಂದರೆ ನಾವು ಆ ಬ್ಯಾಗ್ ಮಾಸ್ಕ್ ಮಾಡಿದಾಗ ಗಾಳಿ ಶ್ವಾಸಕೋಶಕ್ಕೆ ಹೋಗೋದಲ್ದಲ್ಲೇ ಕರುಳೊಳಕ್ಕೂ ಹೊರಟೋಗುತ್ತೆ, ಹೊಟ್ಟೆಗೂ ಹೋಗುತ್ತೆ, ಅವಾಗ ಮತ್ತಷ್ಟು ಕರುಳುಗಳು ಎದೆಗೂಡೊಳಕ್ಕೆ ನುಗ್ಗಿಬಿಟ್ಟು ಅವು ಮತ್ತಷ್ಟು ಉಸಿರಾಟಕ್ಕೆ ಸಮಸ್ಯೆ ಕಾಣುತ್ತೆ. ಹಂಗಾಗಿಬಿಟ್ಟು ಈ ಥರ ಏನಾದರೂ ಸಸ್ಪೆಕ್ಟ್ ಮಾಡಿದ್ದು ಮೊದಲೇ ಗೊತ್ತಾಗಿತ್ತಂದರೆ ಆ ಮಗು ಉಸಿರಾಟದ ಸಮಸ್ಯೆ ಕಂಡ್ರೆ ಸೀದಾ ಡೈರೆಕ್ಟಾಗಿ ಉಸಿರಾಟದ ಪೈಪ್ ಟ್ರಿಕಿ ಅಂತ ಏನು ಹೇಳ್ತೀವಿ ಅದರೊಳಗೆ ಪೈಪ್ ಹಾಕ್ಬಿಟ್ಟು ಅದಕ್ಕೆ ಉಸಿರಾಟ ಮಾಡೋಕ್ಕೆ ನೆರವು ಮಾಡಬೇಕು, ಮತ್ತು ದೊಡ್ಡ ಆಸ್ಪತ್ರೆ ಕಳಿಸ್ಬೇಕು. ಇದು ಸಣ್ಣ ಆಸ್ಪತ್ರೆಯಲ್ಲಿ ರೆಡಿ ಆಗಲ್ಲ, ಇದು ಆಪರೇಷನ್ ಕೇಸು, ಇದು ಗುಳಿಗೆ ಮಾತ್ರೆಯಲ್ಲಿ ರೆಡಿ ಆಗಲ್ಲ. ಸೊ ಅಷ್ಟು ಹುಟ್ಟಿದ ಮಗುಗೆ ಆಪರೇಷನ್ ಮಾಡ್ತಕ್ಕಂಥ ಒಂದು ವೈದ್ಯರ ತಂಡ ಇರತಕ್ಕಂಥ ಆಸ್ಪತ್ರೆ ಬೇಕಾಗುತ್ತೆ ಇದಕ್ಕೆ. ಸೊ ಅವರು ಈ ಮಗುವಿನ ತಕ್ಷಣವೇ ಆಪರೇಷನ್ ಮಾಡೋಕ್ಕೆ ಬಂದರೆ ಇಮ್ಮಿಡಿಯೇಟಾಗಿ ಆಪರೇಷನ್ ಮಾಡಿಬಿಟ್ಟು ಮತ್ತೆ ಸುಮಾರು ದಿನ ಇದನ್ನ ಇಟ್ಕೊಳ್ಬೇಕಾಗುತ್ತೆ. ಇದ್ರ ಜೊತೆ ಮತ್ತಿನ್ನೇನು ತೊಂದರೆಗಳಿದ್ದಾವೆ, ಶ್ವಾಸಕೋಶ ಚೆನ್ನಾಗಿ ಬೆಳೆದತ್ತೋ ಇಲ್ಲ, ಹೃದಯ ಚೆನ್ನಾಗಿ ಬೆಳೆದತ್ತೋ ಇಲ್ಲ, ಅದರದ್ದು ಮೆದುಳು ಚೆನ್ನಾಗಿ ಬೆಳೆದತ್ತೋ ಇಲ್ಲ, ಈ ಥರ ಬೇರೆ ಬೇರೆ ಸಮಸ್ಯೆಗಳಿದ್ದರೆ ಮಗು ಆಪರೇಷನ್ ಮಾಡಿದರೆ ಬದುಕೋ ಸಾಧ್ಯತೆ ಕಮ್ಮಿ. ಇದು ಒಂದೇ ಒಂದು ಡಿಫೆಕ್ಟ್ ಇದೆ, ಒಪೆಯಲ್ಲಿ ಮಾತ್ರ ತೊಂದರೆ, ಅದು ಓಲ್ ಇದೆ, ಇನ್ನು ಬೇರೆ ಎಲ್ಲಿ ಇಲ್ಲ ಅಂದರೆ ಅವಾಗ ಮಗು ಬದುಕೊಳ್ಳೋ ಚಾನ್ಸು ಜಾಸ್ತಿ ಇದೆ. ಆಪರೇಷನ್ ಸಕ್ಸಸ್ ರೇಟ್ 70% ಇದೆ, 70-80%. ಒಂದೇ ಒಂದು ತೊಂದರೆ ಇದೆ, ಬೇರೆ ಎಲ್ಲ ಶ್ವಾಸಕೋಶ ಚೆನ್ನಾಗಿದೆ, ಹೃದಯ ಚೆನ್ನಾಗಿದೆ, ಅದಕ್ಕೆ ಯಾವುದು ಕ್ರೋಮೋಸೋಮಲ್ ತೊಂದರೆಗಳಿಲ್ಲ, ಮಗುವಿನ ಮೆದುಳು ಚೆನ್ನಾಗಿದೆ, ತೂಕ ಚೆನ್ನಾಗಿದೆ ಅಂದರೆ ಅವಾಗ ಇದು ತುಂಬ ಸಕ್ಸಸ್ ಆಗುತ್ತೆ. ಆಮೇಲೆ ಏನು ಮಾಡ್ತಾರೆ, ಇದನ್ನ ಸರ್ಜನ್ಗಳು ಆ ಒಂದು ಓಲ್ನ ಬೇರೆ ಭಾಗದಿಂದ ಕೆಲವು ಚರ್ಮನ ತಗೊಂಡ್ಬಿಟ್ಟು, ಚರ್ಮ ಅಲ್ಲ, ಬೇರೆ ಭಾಗದಿಂದ ಸ್ನಾಯುನ ತಗೊಂಡ್ಬಿಟ್ಟು ಅಲ್ಲಿಗೆ ಹಾಕಿ ಓಲ್ಗೆ ಒಲ್ದು ಬಿಡ್ತಾರೆ, ಎಲ್ಲಿ ಬೆಳೆದಿರಲ್ಲ ಒಲಿತಾರೆ. ಸೊ ಒಂದೇ ಒಂದು ಸಣ್ಣ ಡಿಫೆಕ್ಟು, ಎಷ್ಟು ಡಿಫೆಕ್ಟು ಈ ತೂತು ಈ ರಂಧ್ರ ಎಷ್ಟು ಚಿಕ್ಕದಿರುತ್ತೆ ಅಷ್ಟು ಸಕ್ಸಸ್ ರೇಟ್ ಜಾಸ್ತಿ, ಯಾಕಂದ್ರೆ ಕ್ಲೋಸ್ ಮಾಡೋದು ಈಸಿ. ದೊಡ್ಡ ತೊಂದರೆ ದೊಡ್ಡ ಓಲ್ ಇದ್ದಂಗೆಲ್ಲ ಅದನ್ನ ಪ್ಯಾಚ್ ಮಾಡೋದು, ಮತ್ತೆ ಪ್ಯಾಚ್ ಹಾಕಿದ್ರೂ ಅದು ರೀಓಪನ್ ಆಗೋ ಚಾನ್ಸ್ ಇರುತ್ತೆ. ಸೊ ಈ ಥರ ಆಪರೇಷನ್ ಮಾಡಿದ ಮೇಲೆ ಮಗುಗೆ ಈ ಕೃತಕ ಉಸಿರಾಟ ವೆಂಟಿಲೇಟರ್ ಮೇಲೆ ಇಡಬೇಕಾಗುತ್ತೆ, ಯಾಕಂದರೆ ಮಗು ತಕ್ಷಣವೇ ಉಸಿರಾಡೋಕ್ಕಾಗಲ್ಲ. ಅದೇ ಉಸಿರಾಡೋಕ್ಕೆ ಆ ಡಯಾಫ್ರಾಮ್ ಬೇಕೇ ಬೇಕು, ಅದನ್ನ ಉಪಯೋಗಿಸೋಕ್ಕೆ ಶುರು ಮಾಡಿದರೆ ಇಮ್ಮಿಡಿಯೇಟಾಗಿ ಹೊಲಿಗೆಗಳು ನಿಲ್ಲಲ್ಲ. ಹಂಗಾಗಿಬಿಟ್ಟು ಆ ಮಗುನ ಪ್ಯಾರಲೈಸ್ ಮಾಡಿಬಿಟ್ಟು ವೆಂಟಿಲೇಟರ್ ಮೇಲೆ ಕ್ಲೀನಾಗಿ ಗಾಯ ವಾಸಿ ಆಗೋಕ್ಕೆ ಕೃತಕ ಉಸಿರಾಟನ ಆಡಿಸ್ಬೇಕಾಗತ್ತೆ ಸುಮಾರು ದಿನ, 2 ವಾರ 3 ವಾರ 4 ವಾರ ಡಿಪೆಂಡ್ಸು, ಯಾಕಂದರೆ ಅದು ಎಷ್ಟು ದೊಡ್ಡ ಡಿಫೆಕ್ಟ್ ಇದೆ. ಸಣ್ಣ ಡಿಫೆಕ್ಟ್ ಇದ್ದರೆ ಏನು ಬೇಕಾಗದೆ ಇರ್ಬೋದು ಅಷ್ಟೊಂದು ದಿನ, ಇಲ್ಲಾಂದರೆ ಬೇಕಾಗುತ್ತೆ. ಸೊ ಇದು ಹೇಳಿದ್ನಲ್ಲ ಸುಮಾರು ಜನ ಮಕ್ಕಳಲ್ಲಿ ನೋಡ್ತೀವಿ, ಯಾಕಂದರೆ ಪ್ರತಿ 2,000-5,000 ಹೆರಿಗೆಯಲ್ಲಿ ಒಂದು ಮಗು ಈ ಥರದ್ದು ಬರುತ್ತೆ ಅಂದರೆ ಗೊತ್ತಿರ್ಬೋದು. ನಾವು ನಮ್ಮ ಟ್ರೈನಿಂಗ್ ಪೀರಿಯಡಲ್ಲಿ ಸುಮಾರು ಮಕ್ಕಳಿಗೆ ಈ ಥರ ನೋಡಿದ್ದೀವಿ. ಆಮೇಲೆ ಮೊದಲೇ ಗೊತ್ತಾಗಿದ್ದರೆ ಅವ್ರನ್ನ ದೊಡ್ಡ ಸೆಂಟ್ರಿಗೆ ಕಳಿಸ್ಬಿಡ್ತೀವಿ, ಇಲ್ಲಿ ಹೆರಿಗೆ ಆಗೋದು ಬೇಡ, ಯಾಕಂದರೆ ಇವು ಹುಟ್ಟಿದ ತಕ್ಷಣ ಈ ಮಗು ತೊಂದರೆ ಆಗುತ್ತೆ. ಹಂಗಾಗಿ ಚಿಕ್ಕ ಮಕ್ಕಳಿಗೆ ಆಪರೇಷನ್ ಮಾಡ್ತಕ್ಕಂಥ ಒಂದು ಫೆಸಿಲಿಟಿ ಇರೋ ಆಸ್ಪತ್ರೆ, ಮತ್ತು ಈ ಥರ ಕೃತಕ ಉಸಿರಾಟ ವೆಂಟಿಲೇಟರ್ ಇರ್ತಕ್ಕಂಥ ಹಾಸ್ಪಿಟ್ಲ್, ICU ಇರ್ತಕ್ಕಂಥ ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತೀವಿ. ಅಕಸ್ಮಾತ್ ಮಿಸ್ ಆಗಿಬಿಟ್ಟು ಗೊತ್ತಾಗ್ದೇ ಹುಟ್ಟಿದ ಮೇಲೆ ಈ ಥರ ಗೊತ್ತಾಯಿತು ಅಂದರೆ ಅದನ್ನ ಇಮ್ಮಿಡಿಯೇಟಾಗಿ ರೆಫರ್ ಮಾಡಬೇಕಾಗುತ್ತೆ. ಎಕ್ಸ್ರೇ ತೆಗೆದ್ರೂ ಕೆಲವು ಸಾರಿ ಗೊತ್ತಾಗುತ್ತೆ, ಶ್ವಾಸಕೋಶದ ಬದಲಿ ಅಲ್ಲಿ ಜಠರ ಕರಳು ಅವೆಲ್ಲ ಕಾಣುತ್ತೆ. ಸೊ ಎಕ್ಸ್ರೇಯಿಂದಲೂ ಕೆಲವು ಸಾರಿ ಇದು ಇಮ್ಮಿಡಿಯೇಟಾಗಿ ಈ ಥರ ಡಯಾಫ್ರಾಮೆಟಿಕ್ ಹರ್ನಿಯಾ ಇದೆ ಅಂತ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ಮಗುವನ್ನ ಸ್ಟೆಬಿಲೈಸ್ ಮಾಡಿಬಿಟ್ಟು ಅದು ಉಸಿರಾಟಕ್ಕೆ ಆಕ್ಸಿಜನ್ ಕೊಟ್ಬಿಟ್ಟು ತಕ್ಷಣ ಈ ಥರ ಫೆಸಿಲಿಟಿ ದೊಡ್ಡ ಮಟ್ಟದ ಚಿಕಿತ್ಸೆ ತೋರ್ತಕ್ಕಂಥ ಜಾಗಕ್ಕೆ ಕಳಿಸಿ, ಮತ್ತು ಬೇರೆ ಏನು ತೊಂದರೆ ಇಲ್ಲ ಅಂದರೆ ಆಪರೇಷನ್ ಸಕ್ಸಸ್ ಆಗೋ ಚಾನ್ಸು ಭಾಳ ಇದೆ. 70% ಮಕ್ಕಳು ಉಳಿತಾರೆ, 70-80% ಮಕ್ಕಳು ಉಳಿತಾರೆ. ಸೊ ಇದು ಇನ್ ಬ್ರೀಫ್ ಕಂಜೆನಿಟಲ್ ಡಯಾಫ್ರಾಮೆಟಿಕ್ ಹರ್ನಿಯಾ ಅಂದರೆ ಒಪೆಯಲ್ಲಿ ಆಗ್ತಕ್ಕಂಥ ರಂಧ್ರ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.